ಏನಾಯ್ತು ಸುನಿಲ್? ರೀ ಏನ್ರಿ ಇದು? ಸುನಿಲಿನ ಪಕ್ಕ ಇರೋ ಹುಡುಗಿ ಯಾರು? ಸುನಿಲ ಏನು ಇದು? ಈ ಹುಡುಗಿ ಯಾರು? ಪಮ ಪಮ ಗಮ ಪದ ಪಮ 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 ಗಮ ಪದ ಪಮ ನಿದ ನಿದ ಪಾನಿ. ಸ್ವಾತಿ ಮೇಡಮ್, ಇವ್ರ ಮಗ ಸುನಿಲ ಇವನಾ? ನಂಗೂ ಅದೇ ಗೊತ್ತಾಗ್ತಿಲ್ಲ. ಇವ್ರ ಮಗ ಸುನಿಲ್ ಇವನಾ? ಆ ಲಂಬು ತಾನೆ. ಪಮ ಗಮ ಪ ದ ಪಮ ಗಮ ಪ ಸನಿ ದನಿ ಸ ರೇ ಸನಿ ದನಿ ಸ ಪಮ ಪಮ ನಿ ದನಿ ದ ಸನಿ ಸನಿ ರೇ ಸನಿ. ಸುನಿಲ ಯಾರು ಈ ಹುಡುಗಿ? ಇದೆಲ್ಲ ಏನು? ಮಾತಾಡೋ. ಕ್ಷಮಿಸ್ಬಿಡಿಯಪ್ಪ, ನನ್ ಕೀರ್ತನ ತುಂಬಾ ಇಷ್ಟಪಟ್ಟಿದೆ, ಅದಕ್ಕೆ ಮದ್ವೆ ಆಗ್ಬಿಟ್ಟೆ. ಏನಂದೆ? ಈ ಹುಡುಗಿನ ಮದ್ವೆ ಆಗಿದೆಯಾ? ನಮ್ಗೆಲ್ಲ ಮೋಸ ಮಾಡಿ ಇವಳನ್ ಮದ್ವೆ ಆಗಿದ್ದೀನಿ ಅಂತ ಬೇರೆ ನನ್ನ ಎದುರುಗಡೆ ನಿಂತ್ಕೊಂಡು ನಾಚಿಕೆ ಇಲ್ಲದೆ ಹೇಳ್ತೀಯಾ? ನೀನೊಬ್ಬ ಮಗನ, ನನ್ ಶತ್ರು ನೀನು. ಎಷ್ಟೋ ಕೊಬ್ಬು ನಿಂಗೆ. ಏಯ್, ನಿನ್ ಬಿಡಲ್ಲ ಕಣೋ. ನನ್ ಮನೆ ಹಾಳ, ಎಂತ ಕೆಲಸ ಮಾಡ್ಬಿಟ್ಟಿಯೋ? ಲೇ ಲೇ, ನೀನೊಬ್ಬ ಮನುಷ್ಯ ನೇನು? ಇವತ್ತು ಮೃದುಲನ್ ಮದ್ವೆ ಕಣೋ. ನಾವ್ ಹಿರಿಯರೆಲ್ಲ ಕೂತು ಶಾಸ್ತ್ರ ನೋಡಿ ಪುರೋಹಿತರಿಗೆ ಹೇಳಿ ಎಂತ ಅದ್ಭುತವಾದ ವ್ಯವಸ್ಥೆ ಮಾಡಿದ್ವಿ. ಆ ಹುಡುಗಿ ಬೇರೆ ಗೌರಿ ಪೂಜೆ ಮುಗಿಸಿ ಮಂಟಪಕ್ ಬರಕ್ ಕಾಯ್ತಾ ಇದ್ದಾಳೆ ಕಣೋ ಮೂರ್ಖ. ನೀನ್ ಅವಳನ್ ಮದ್ವೆ ಆಗಲ್ಲ ಅಂದ್ರೆ ಅವಳಿಗೆ ಎಷ್ಟು ಸಂಕಟ ಆಗುತ್ತೋ. ಆ ಹೆಣ್ಣಿಗೆ ನಾನೇನೋ ಉತ್ತರ ಹೇಳೋದು? ಆ ಹೆಣ್ಣ ನೆತ್ತಿರೋ ಅಪ್ಪಂಗ್ ನಾನೇನೋ ಉತ್ತರ ಕೊಡ್ಲಿ? ನಾನ್ ಹ್ಯಾಗ ಮುಖ ಎತ್ಕೊಂಡು ಓಡಾಡ್ಲೋ ಈ ಸಮಾಜದಲ್ಲಿ? ಯಾರನ್ನ ಕರ್ಕೊಂಬಂದ್ ಕಟ್ಕೊಂಬಂದ್ ಮತ್ತೆ ಮದ್ವೆ ಆಗಿದ್ದೀನಿ ಅಂತ ಹೇಳ್ತ್ಯಾ? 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 ನೀನೊಬ್ಬ ಮನುಷ್ಯ ನೀನು? ಎಲ್ಲಾರ ಮುಂದೆ ನನ್ ಮರ್ಯಾದಿನ ಮೂರ್ ಕಾಸ್ ಗರಾಜ್ ಹಾಕ್ಬಿಟ್ಟೆಲ್ಲೋ? ನೀನೊಬ್ಬ ಮನುಷ್ಯ ನೀನು? ಮನುಷ್ಯ ನೀನು? ಪಾಪಿ, ಏನ್ ನಡೀತಿದೆ ಇಲ್ಲಿ? ನನ್ಗೇನು ಅರ್ಥನೇ ಆಗ್ತಿಲ್ಲ. ಮೃದುಲನ್ ಮದ್ವೆ ಆಗ್ಬೇಕಾಗಿತ್ತು ಸುನಿಲ್ ಅವನು. ಇವ್ರ್ ನೋಡಿದ್ರೆ ಹೀಗೆಲ್ಲ ಹೇಳ್ತಿದಾರಲ್ಲ, ಏನೋ ಕನ್ಫ್ಯೂಷನ್ ಆಗಿದೆ. ಮೊದ್ಲು ಈ ವಿಷಯ ಮೃದುಲಾಗಿ ಹೇಳ್ತೀನಿ. ಉದಯ, ಎಂಥ ಕೆಲಸ ಮಾಡಿದ ನೋಡು. ನೋಡೋ ನನ್ನ ಮಗ ಮಾಡಿರೋ ಹಲ್ಕ ಕೆಲಸನ ನಿನ್ಗೆ ಹ್ಯಾಗೆ ನನ್ನ ಮುಖ ತೋರಿಸ್ಲಿ ನಂಗೆ ಅರ್ಥ ಆಗ್ತಾ ಇಲ್ಲ. ತುಂಬ ಕಷ್ಟ ಆಗ್ತಿದೆ ಕಣು. ನಿನ್ನ ಮಗಳು ಬೆಟ್ಟದಷ್ಟು ಆಸೆ ಇಟ್ಕೊಂಡಿಲ್ಲ ನನ್ನ ಮನೆ ಸೊಸೆಯಾಗಿ ಬರ್ತೀನಿ ಅಂತ. ಅವಳ ಆಸೆಯನ್ನು ಈಡೇರ್ಸೋಕ್ಕಾಗಲಿಲ್ಲ, ಎಲ್ಲದಕ್ಕೂ ವಿಶ್ವಾಸ ದ್ರೋಹ ಮಾಡಿಬಿಟ್ಟ. ನೋಡು, ಇವತ್ತೊಂದು ದಾರಿ ಆಗಲೇಬೇಕು. ನೀನು ನನ್ನ ವಂಶಕ್ಕೆ ದೊಡ್ಡ ಕಳಂಕ ಆಗ್ಬಿಟ್ಟೆ. ಬರೋ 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 ಲೋಫರ್ ಬೋಳೋ ಬೋಳೋ. ದೇವ್ರೆ, ಎರಡು ದಿನದಲ್ಲಿ ಹೆಂಗ್ ಎಂಗೇಜ್ಮೆಂಟ್ ನ ಫಿಕ್ಸ್ ಮಾಡಿದ್ಯೋ ಹಂಗೆ ಒಂದೇ ವಾರದಲ್ಲಿ ಮದ್ವೆನೂ ಆಗೋಗ್ಬಿಡ್ಲಪ್ಪ. ನನ್ ಮಗಳು ಎಷ್ಟು ಬೇಗ ಈ ಮನೆ ಸೊಸೆಯಾಗಿ ಬರ್ತಾಳೋ ನನಗಷ್ಟು ಒಳ್ಳೇದು. ಬರ್ಗಿಟ್ಟವ್ರ ತರ ಬದುಕಿ ಬದುಕಿ ನನಗೂ ಸಾಕಾಗೋಗಿದೆ. ಯಾವಾಗ ಈ ಮನೆ ಒಡತಿ ಆಗ್ತೀನೋ ಅಂತ ಅನ್ನಿಸ್ತಿದೆ. ಪುರೋಹಿತ್ರೆ, ಅದೇನಯ್ಯ ಅಷ್ಟೊಂದು ಲೆಕ್ಕಾಚಾರ ಹಾಕ್ತೀಯ? ಮುಂದಿನ ವಾರನೇ ಒಳ್ಳೆ ಮುಹೂರ್ತ ಇದೆ ಅಂತ ಹೇಳಿ ಜಮಾಯಿಸ್ಬಿಡೋತಾನೆ. ಹತ್ರದಲ್ಲೇ ಯಾವ್ದಾದ್ರು ಮುಹೂರ್ತ ಇದ್ರೆ ನೋಡಿ ಪುರೋಹಿತ್ರೆ. ನೋಡ್ತಾ ಇದ್ದೀನಮ್ಮ. ರೀ, ಈ ಅಮೃತ ಏನಾದ್ರೂ ಈ ಮನೆಗೆ ಸೊಸೆ ಹಾಕ್ ಬಂದ್ರೆ ನಾನಂತೂ ಈ ಮನೇಲಿ ಇರಲ್ಲ. ಈಗ್ಲೇ ನಿಮ್ಮ ಅಮ್ಮನ ಟಾರ್ಚರ್ ತಡ್ಕೊಳಕ್ ಆಗ್ತಿಲ್ಲ. ಇನ್ನಿ ಅಮ್ಮ ಮಗಳು ಬಂದ್ರು ಅಂತಂದ್ರೆ ನಾನು ನಿಮ್ಮ ಮತ್ಗೆ ಅವ್ರ ಕೆಲ್ಸ ಮಾಡಿ ಮಾಡಿನೇ ಸಾಯ್ಬೇಕಾಗತ್ತೆ. ನಾನಂತೂ ನನ್ ತವ್ರ ಮನೆಗೆ ಹೋಗ್ತೀನಿ ಅಷ್ಟೇ. ಹಾಗೆಲ್ಲ ಹೇಳ್ಬೇಡ. ನೀನ್ ನಿನ್ ತವ್ರ ಮನೆಗೆ ಹೋಗ್ಬಿಟ್ರೆ ನಾನು ಒಬ್ನೇ ಇಲ್ಲಿ ಏನ್ ಮಾಡ್ಲಿ? ಅಮ್ಮನ ಡಿಸಿಷನ್ ಯಾರು ಬದಲಾಯಿಸಕ್ ಆಗಲ್ಲ. ನನ್ಗಿಲ್ಲಿನ ಸಿಚುವೇಶನ್ ನೋಡ್ತಾ ಇದ್ರೆ ನಂಗೂ ಯಾಕೋ ಅಮೃತ ನಿಮ್ಮ ಮನೆ ಸೊಸೆ ಆಗ್ಬೋದು ಅನಿಸ್ತಾ ಇದೆ. ಜನವರಿ 16 2020 ಒಳ್ಳೆ ಮುಹೂರ್ತ ಇದೆಯಮ್ಮ.
ಜನವರಿ 16 2020. ಅಯ್ಯೋ ಅಯ್ಯೋ, ಅಷ್ಟು ಲೇಟ್ ಆಗಿರೋದನ್ನ ಯಾಕೆ ಹೇಳ್ತೀರಿ ಐನೋರೆ? ಒಂದ್ ವಾರದಲ್ಲೋ 15 ದಿನದಲ್ಲೋ ಮುಹೂರ್ತ ಇರುತ್ತೆ, ಅದನ್ನ ನೋಡಿ ಹೇಳಿ. ಮಂಗಳ, ಅರ್ಚಕ್ರೆ, ಜನವರಿ ಅಂದ್ರೆ ಇನ್ನೂ 2 ತಿಂಗಳು, ತುಂಬಾ ನಿಧಾನ ಆಗುತ್ತೆ. ಅದಕ್ಕಿಂತ ಮೊದಲು ಯಾವ್ದು ಒಳ್ಳೆ ಮುಹೂರ್ತ ಇಲ್ವಾ? ಇಷ್ಟೊತ್ತು ನೋಡಿದೆಮ್ಮ, ಇದೇ ಒಳ್ಳೆ ಮುಹೂರ್ತ ಆಗಿದೆಯಮ್ಮ. ಅಯ್ಯೋ, ಇನ್ನೊಂದ್ಸಲ ನೋಡಿ ಐನೋರೆ, ಡಿಸೆಂಬರ್ ಅಲ್ಲೋ ನವೆಂಬರ್ ಅಲ್ಲೋ ಇರುತ್ತೆ. ಎಷ್ಟು ಮದ್ವೆ ಮಾಡಿಲ್ಲ ನೀವು? ಮಂಗಳ, ಪುರೋಹಿತರು ನೀನಾ ಅವ್ರ? ಅವ್ರು ನೋಡಿ ಹೇಳ್ತಿದಾರೆ ತಾನೇ, ಬೇರೆ ಮದ್ವೆ ತರ ಅಲ್ಲ ಇದು, ಕಸ್ತೂರಿ ನಿವಾಸದ ಮದ್ವೆ. ಅಲ್ಲಮ್ಮ, ಜನವರಿ ಅಂದ್ರೆ ತುಂಬಾ ಲೇಟ್ ಆಗ್ಬಿಡುತ್ತೆ. ಎಂಗೇಜ್ಮೆಂಟ್ ಆದ್ಮೇಲೆ ಮದ್ವೆಗೆ ತುಂಬಾ ಲೇಟ್ ಮಾಡಬಾರ್ದಲ್ವಾ, ಅದಕ್ಕೆ ಹೇಳ್ದೆ. ನಿನಗೂ ಅನಿಸ್ಲಿಲ್ವಾ? 2 ತಿಂಗಳು ಅಂದ್ರೆ ತುಂಬಾ ನಿಧಾನ ಏನಲ್ಲ. ನಿಶ್ಚಿತಾರ್ಥ ಮುಗೀತು ಅಂದ್ರೆ ಮುಗೀತು, ಅರ್ಧ ಮದ್ವೆ ಮುಗ್ದ ಹಾಗೇನೆ. ರೀ, ನೀವೇನ್ ಹೇಳ್ತೀರಾ? ನಾನ್ ಹೇಳೋದೇನಿದೆ ಅರ್ಚಕ್ರೆ, ನಮ್ಗೆ ಆ ಮುಹೂರ್ತನೇ ಒಪ್ಪಿಗೆ ಇದೆ, ಲಗ್ನ ಪತ್ರಿಕೆ ಬರೆದ್ಬಿಡಿ. ಹಾಗಾದ್ರೆ ಬರೆಯಬಹುದಮ್ಮ ಲಗ್ನ ಪತ್ರಿಕೆ. ಬರ್ಬಿಡಿ. ಅಷ್ಟು ಲೇಟ್ ಆದ್ರೆ ಹೇಗೆ? ಈಗ್ಲೇ ರಾಘವನ್ನ ಹಿಡಿಯಕ್ ಆಗ್ತಿಲ್ಲ, ಇನ್ನೂ 2 ತಿಂಗಳು ಕಾಯ್ಬೇಕಲ್ಲಪ್ಪ ದೇವ್ರೇ. ಯಾಕೊಂತರ ಇದ್ಯಾ? ಹೊರಗಡೆ ಎಲ್ಲ ಓಕೆ ತಾನೆ? ಇವಳಿಗೆ ಏನಂತ ಹೇಳಿ ನಾನು? ಸ್ವಾತಿ, ಏನಾಯ್ತು ಅಂತ ಹೇಳು. ಸುನಿಲ್ ಬನ್ನ. ಫುಲ್ ಕನ್ಫ್ಯೂಷನ್ ಕಣೆ, ನನ್ಗೇನು ಅರ್ಥ ಆಗ್ತಿಲ್ಲ. ಏನ್ ಕನ್ಫ್ಯೂಷನ್, ಸ್ವಲ್ಪ ಅರ್ಥ ಆಗೋ ತರ ಹೇಳು. ಹಾ, ಹೊರಗಡೆ ಗಲಾಟೆ ನಡೀತಿದೆ. ಸುನಿಲ್ ಯಾವ್ದೋ, ಏನು ಏನೇ ಹೇಳ್ತಾ ಇದ್ಯಾ ನೀನು? ನಾನು ಹೇಳೋದನ್ನ ಸ್ವಲ್ಪ ಕೂಲಾಗಿ ಕೇಳು. ಸುನಿಲ್ ಯಾವ್ದೋ ಹುಡುಗಿನ ಮದುವೆ. ಸುನಿಲ್, ಇನ್ಯಾರನೋ? ಸಾಧ್ಯನೇ ಇಲ್ಲ. ಮೃದುಲ, ನಾನು ನಿಜ ಹೇಳ್ತಾ ಇದ್ದೀನಿ. ಸ್ವಾತಿ, ತಮಾಷೆ ಮಾಡಬೇಡ. ನನಗೆ ಗೊತ್ತು, ಮದುವೆ ಮಂಟಪಕ್ಕೆ ಕರ್ಕೊಂಡೋಗೋಕ್ಕಿಂತ ಮುಂಚೆ ನನ್ನ ಅಳಿಸಿ ಜಗಳ ಮಾಡಿ ಕರ್ಕೊಂಡೋಗ್ಬೇಕನ್ನೋದು ನಿನ್ನ ಆಸೆನಾ? ಇಲ್ಲ ಕಣೆ, ನಿಜ ಹೇಳ್ತಾ ಇದ್ದೀನಿ. ಸುನಿಲ್, ನನ್ ಸುನಿಲ್ ಮದುವೆ ಆಗಿದಾನ? ಇಲ್ಲ, ಸಾಧ್ಯನೇ ಇಲ್ಲ. ಮೃದುಲ, ಮೃದುಲ ನಿಂತ್ಕೊಳೆ, ಅವ್ ನಿನ್ ಸುನಿಲ್ ಅಲ್ಲ ಕಣೆ. ಯಾವ ಛತ್ರದಲ್ಲಿ ಮದುವೆ ಅನ್ನೋದು ಗೊತ್ತಿಲ್ಲ, ಅಲ್ಲಿನ ಪರಿಸ್ಥಿತಿ ಹೇಗಿದೆಯೋ ಏನೋ. ಹೇ ಕಿರಣ, ರಾಘವ್ ಫೋನ್ ಮಾಡ್ತಿದ್ದ. ರಿಸೀವ್ ಮಾಡು. ಎಲ್ಲಿದ್ದಾನೆ ಅಂತ ಕೇಳು. ಹಲೋ ರಾಘವ, ನೀ ಎಲ್ಲಿದ್ದೆ ಮಾರಯ್ಯ? ಹಲೋ ಆರ್ಯ, ನೀವೆಲ್ಲ ಈಗ ಎಲ್ಲಿದ್ದೀರಾ? ಯಾವ ಛತ್ರದಲ್ಲಿ ಅವ್ರ ಮದ್ವೆ ನಡೀತಿದ್ಯೋ? ಮಗ, ಮದ್ವೆ ಇಲ್ಲಿ ರುದ್ರಾಕ್ಷಿ ಕಲ್ಯಾಣ ಮಂಟಪದಲ್ಲಿ ನಡೀತಾ ಇದೆಯೋ? ನೀ ಎಲ್ಲಿದ್ಯೋ? ಬೇಗ ಬಾರೋ, ನಾವಿಲ್ಲಿ ಛತ್ರದ ಹೊರಗಡೆ ಇದೀವಿ. ಇಲ್ಲಿ ಪರಿಸ್ಥಿತಿ ಭಾರಿ ಕಷ್ಟ ಇತ್ತು ಮಾರಯ್ಯ. ಸರಿ ಕಣೋ, 10 ನಿಮಿಷದಲ್ಲಿ ಅಲ್ಲಿ ಇರ್ತೀನಿ. ಸರಿನಾ? ಆಟೋ. ಸರಿ ಮರೆ. ಏನಂತ ಬರ್ತಾ ಇದ್ದೀನಿ ಕಣೋ. ಅವನ್ ಬಂದ್ಮೇಲೆ ಅಲ್ಲಿ ಏನೇನು ನಡೀತು ಅಂತ ಇವ್ರಿಗೆ ಅರ್ಥ ಆಗತ್ತಲ್ವಾ? ಅಲ್ವೋ ಸುನಿಲ, ಯಾಕೋ ಹೀಗ್ ಮಾಡಿದೆ? ಎತ್ತವ್ರ ಎದೆಗೆ ಚೂರಿ ಹಾಕ್ಬಿಟ್ಟಿಯಲ್ಲೋ. ಏಯ್, ನೀ ಆ ಹುಡುಗಿನ ಇಷ್ಟಪಟ್ಟಿದ್ದೆ ನಿಜ ಆದ್ರೆ ಮೃದುಲನ್ ಯಾಕೋ ಮದ್ವೆಗೆ ಒಪ್ಕೊಂಡೆ? ಬೊಗಳೋ. ಏ, ನಿನ್ ಕೆಲ್ಸ ಕೆಲ್ಸ ಅಂತ ಕೈಗೆ ಸಿಗ್ದೆ ಹೋಗ್ತಿದ್ದ ಇದಕ್ಕೆ ಏನೋ? ಮೊದ್ಲೇ ಹೇಳ್ಬಿಟ್ಟಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರ್ಲಿಲ್ವಲ್ಲ. ನಿನ್ನ ನಂಬ್ಕೊಂಡಿರೋ ಹುಡುಗಿ ಏನೋ ಮಾಡ್ಬೇಕು ಪಾಪ.
ಮಾತು ಕೇಳು. ಏಯ್ ಮುಚ್ಚೋ ಬಾಯಿ, ಹೇಳೋದಕ್ಕೂ ಕೇಳೋದಕ್ಕೂ ಕಾಲ ಮಿಂಚೋಯ್ತು ಕಣೋ. ನೀನ್ ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ ಸುನಿಲ, ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ನಿನ್ನ ಚಿಕ್ಕ ವಯಸ್ಸಿಂದ ಪ್ರೀತಿಯಿಂದ ಆಡಿಸಿ ಬೆಳೆಸಿದ ನನಗೆ ಹೀಗೆ ವಿಶ್ವಾಸ ದ್ರೋಹ ಮಾಡ್ತೀಯಲ್ಲೋ. ನೀನೊಬ್ಬ ಮನುಷ್ಯ, ನೀನು ಯಾಕೋ ಹಿಂಗ್ ಮಾಡ್ದೆ, ಯಾಕೋ ಹಿಂಗ್ ಮಾಡ್ದೆ. ಏಯ್ ನನ್ ಕಣ್ಮುಂದೆ ನಿಂತ್ಕೋಬೇಡ, ಹೋಗೋ ಹೋಗೋ ಹೋಗೋ. ಹೋಗೋ ತೊಲಗೋ ಇಲ್ಲಿಂದ. ಅವನ್ಗೆ ಯಾಕೆ ಹೊಡಿತಾ ಇದ್ದೀರಾ? ಕ್ಷಮಸಮ್ಮ, ನನ್ನ ಕಡೆಯಿಂದ ದೊಡ್ಡ ತಪ್ಪಾಗ್ಬಿಟ್ಟಿದೆ ಮಗಳೇ, ಕ್ಷಮಸಮ್ಮ. ಎಲ್ಲರೂ ಕೇಳಿ, ಲಗ್ನ ಪತ್ರಿಕೆ ಓದ್ತೀನಿ. ಶ್ರೀಮತಿ ಪಾರ್ವತಿ ಮತ್ತು ಶ್ರೀ ಮಹಾನಂದಿ ಮಾಡುವ ವಿಜ್ಞಾಪನೆಗಳು. ಪ್ರಿಯರೇ, ಶ್ರೀ ಶಾಲಿವಾಹನ ಶಕ ವಿಕಾರಿ ನಾಮ ಸಂವತ್ಸರದ ದಿನಾಂಕ 6/1/2020 ಪುಷ್ಯ ಶುಕ್ಲ ಏಕಾದಶಿ ಸೋಮವಾರದಂದು ಒದಗುವ ಅಭಿಜಿತ್ ಲಗ್ನ 12:11 ಶುಭಮುಹೂರ್ತದಲ್ಲಿ ನನ್ನ ಮಗನಾದ ಚಿರಂಜೀವಿ ರಾಘವ, ಶ್ರೀಮತಿ ಸರ್ವಮಂಗಳ ಶ್ರೀ ಗೋಪಿನಾಥ್ ರಾವ್, ಇವರ ಸುಪುತ್ರಿ ಅಮೃತ, ಇವರ ವಿವಾಹ ಮಹೋತ್ಸವವನ್ನು ಗುರುಹಿರಿಯರ ಅನುಮತಿಯಿಂದ ನಿಶ್ಚಯಿಸಿರುತ್ತೇವೆ. ಸರಿಯಾಗಿದೆಯೇನಮ್ಮ? ಎಲ್ಲ ಸರಿಯಾಗಿದೆ ಅರ್ಚಕ್ರೆ. ಉಳಿದ ಹೆಸರು, ಕಲ್ಯಾಣ ಮಂಟಪ ವಿವರಗಳನ್ನೆಲ್ಲ ನೀವು ಆಮೇಲೆ ಸೇರಿಸ್ಕೊಳ್ಳಿಮ್ಮ. ಇದಕ್ಕೆ ಅರಶಿನ ಕುಂಕುಮ ಹಚ್ಚಮ್ಮ. ಈಗ ಸಮಾಧಾನ ಆಯ್ತಾ? ಲಗ್ನ ಪತ್ರಿಕೆಗೆ ಅರ್ಶನ ಕುಂಕುಮ ಹಚ್ಚಿದ ಮೇಲೆ ಮದುವೆ ವಾತಾವರಣ ಸೃಷ್ಟಿಯಾಗ್ಬಿಡುತ್ತೆ. ರಾಘವನೇ ಇಲ್ದೆ ಅವನ್ ಮದ್ವೆ ಫಿಕ್ಸ್ ಆಗ್ತಾ ಇದೆ. ನನ್ಗೆ ಯಾಕೋ ಇದು ಸಮಾಧಾನನೇ ಆಗ್ತಾ ಇಲ್ಲ. ರಾಘವ ಬಂದು, ಅಪ್ಪ ನೀವಾದ್ರೂ ಇದನ್ನ ತಡೆಯಕ್ಕಾಗ್ತಾ ಇರ್ಲಿಲ್ವಾ ಅಂತ ಕೇಳಿದ್ರೆ ನಾನೇನ್ ಹೇಳೋದು? ಸತ್ಯ ಅತ್ತೆ, ಎಲ್ರಿಗೂ ಸ್ವೀಟ್ಸ್ ಕೊಡು. ಸರಿ ಅತ್ತೆ. ಹೊಡಿದೆ ಇನ್ನೇನಮ್ಮ ಮಾಡ್ಲಿ ನೋಡಮ್ಮ, ಎಂತ ಮನೆ ಹಾಳು ಕೆಲಸ ಮಾಡಿದಾನೆ. ನಿನಗೂ ನಿಮ್ಮ ಅಪ್ಪಂಗೂ ನಮ್ಮಿಂದ ದೊಡ್ಡ ಮೋಸ ಆಗೋಯ್ತಮ್ಮ, ದೊಡ್ಡ ಮೋಸ ಆಗ್ಬಿಟ್ಟಿದ್ಯಮ್ಮ. ಕಂದ, ಇವತ್ತು ನಿನ್ನ ಮದುವೆ ಆಗ್ಬೇಕಾಗಿರೋ ಇವನು ಯಾವುದೋ ಹುಡುಗಿನ ಕರ್ಕೊಂಬಂದು ನನ್ನ ಹೆಂಡತಿ ಅಂತ ಹೆತ್ತವ್ರ ಮುಂದೆ ನಿಂತಾಗ ನನಗೆ ಶಾಕ್ ಆಗಲ್ವಮ್ಮ. ಮಕ್ಕಳ ಬಗ್ಗೆ ಏನೆಲ್ಲ ಆಸೆ ಇಟ್ಕೊಂಡಿರ್ತೀವಿ, ಭರವಸೆ ಇಟ್ಕೊಂಡಿರ್ತೀವಿ, ಎಲ್ಲಾನು ನುಚ್ಚು ನೂರು ಮಾಡಿಬಿಟ್ಟಿದ್ದಾನೆ. ಇಂಥ ಮಕ್ಕಳು ನಮ್ಮಂಥವ್ರು ಕೊಡೋ ಬಹುಮಾನನೇ. ಏಯ್ ನೋಡೋ ಈ ಮಗುನ, ಪಾಪ ಬೆಳಿಗ್ಗೆಯಿಂದ ಅಲಂಕಾರ ಮಾಡಿಕೊಂಡು ನಿನ್ನನ್ನು ಮದುವೆ ಮಾಡ್ಕೋತೀನಿ ಅಂತ ಕನಸುಗಳನ್ನು ಕಟ್ಕೊಂಡಿರೋ ಇಂಥ ಹುಡುಗಿಗೆ ದ್ರೋಹ ಮಾಡಿದ್ರೆ ಭವಿಷ್ಯ ಏನಾಗುತ್ತೋ ಅವಳದು? ಹೇಳೋ, ಅವಳ ಭವಿಷ್ಯ ಏನಾಗುತ್ತೆ? ಎಲ್ಲ ಸ್ವಲ್ಪ ಸುಮ್ಮನೆ ಇರ್ತೀರಾ? ಏನಾಗಿದೆ ನಿಮ್ಗೆಲ್ಲ? ಯಾರನ್ನೂ ತೋರಿಸಿ ಸುನಿಲ್ ಅಂತ ಹೇಳ್ತಾ ಇದ್ದೀರಲ್ಲ, ನನ್ ಸುನಿಲ್ ಎಲ್ಲಿ? ಏನಾಗ್ತಾ ಇದೆ ಇಲ್ಲಿ? ಟೋಟಲ್ ಕನ್ಫ್ಯೂಷನ್. ನನಗೂ ಅದೇ ತಲೆ ಸಿಡಿತಾ ಇದೆ. ಇವ್ರೆಲ್ಲ ಯಾಕೆ ಇವನನ್ ಸುನಿಲ್ ಅಂತಿದ್ದಾರೆ? ಇವನ್ ಸುನಿಲ್ ಆದ್ರೆ ಅವನ್ ಯಾರು? ಏನ್ ಹೇಳ್ತಾ ಇದೆ ಮಗಳೇ? ಡೋಡ್, ನನ್ ಸುನಿಲ್ ಎಲ್ಲಿ? ಮೃದುಲ, ಮದುವೆ ಮಂಟಪದಲ್ಲಿ ನಿನಗಾದ ಆಘಾತಕ್ಕೆ ಭ್ರಮೆನಲ್ಲಿ ಏನೇನೋ ಮಾತಾಡ್ತಾ ಇದೆಯಾ ಮಗಳೇ? ಇವನೇ ನನ್ ಮಗ ಸುನಿಲ್, ಇವನೇ. ಅಲ್ಲ, ಇವನು ಸುನಿಲ್ ಅಲ್ಲ. ನಾನ್ ಪ್ರೀತಿಸಿದ್ದು, ನನ್ ಮದ್ವೆ ಆಗ್ಬೇಕು ಅಂತ ಇದ್ದಿದ್ದು ಅವನನ್ನ. ಇವನ್ ಅವನ್ ಫ್ರೆಂಡ್ ಅಷ್ಟೇ. ಇವನನ್ನ ಒಂದ್ ಎರಡ್ ಸಲ ನೋಡಿರ್ಬೋದು, ಆದ್ರೆ ಇವನ್ ನನ್ ಸುನಿಲ್ ಅಲ್ಲ. ಏನು? ಹಾಗಾದ್ರೆ ನೀ ಇಷ್ಟಪಟ್ಟಿದ್ದು ನನ್ ಮಗನ್ ಅಲ್ವಾ? ಹೌದು ಅಂಕಲ್, ನಾನ್ ಪ್ರೀತಿಸಿದ್ದು ನಿಮ್ ಮಗನ್ನೇ, ಆದ್ರೆ ಇವನಲ್ಲ. ಅವನು ಸುನಿಲ್, ಸುನಿಲ್ ರಾಘವ್. ನನಗೇನು ಅರ್ಥ ಆಗ್ತಾ ಇಲ್ಲ ಕಣಮ್ಮ, ಕನ್ಫ್ಯೂಸ್ ಆಗ್ತಿದೆ. ಇವನೇ ನನ್ ಮಗ ಸುನಿಲ್.
ನೀನ್ ಇಷ್ಟಪಟ್ಟ ಸುನಿಲ್ ಬೇರೆ ಅಂತಂದ್ರೆ ಏನರ್ಥ ಪಟ? ಹಾಗಾದ್ರೆ ಅವನಾರು? ರಾಜು ಮಗ ಅಲ್ಲಮ್ಮ, ನೀನ್ ಇವನನ್ನ ಒಪ್ಪಿದ್ಯಾ? ನಾನು ನಿನಗೆ ಫೋಟೋ ತೋರಿಸಿದ್ದು ಸುನಿಲ್ದು ತಾನೇ ಅಲ್ಲಮ್ಮ? ನೀ ಸುನಿಲ್ ನ ಮೀಟ್ ಮಾಡೋ ಅಂತ ತಾನೇ ನಾನು ಕಳಿಸಿದ್ದು? ಡೂಡ್, ಕೆಫೆಗ್ ಬಂದಿದ್ದು ಇವನೇ. ಅದಕ್ಕಿಂತ ಮುಂಚೆನೋ ನಾನು ಇವನನ್ನ ನೋಡಿದ್ದೆ. ಆಗ್ಲೇ ನನಗೆ ಇಷ್ಟ ಆಗಿದ್ದ. ನೀನು ಇವನನ್ನ ಸೆಲೆಕ್ಟ್ ಮಾಡಿದೆ ಅನ್ಕೊಂಡು ತುಂಬಾನೇ ಖುಷಿಯಾಗಿದ್ದೆ. ಆದ್ರೆ ಅಲ್ಲ ರಾಜುವ, ನನ್ನ ಮಗಳು ನಿನ್ ಮಗನ್ನ ಮೀಟ್ ಮಾಡ್ಲಿಲ್ವಾ? ಏನಾಯ್ತು? ತುಂಬಾ ಕನ್ಫ್ಯೂಸ್ ಆಗ್ತಿದೆ ಕಣೋ. ಏಯ್, ಏನೋ ಇದು ಅಲ್ಲ ಕಣೋ, ನೀನು ಅವತ್ತು ಕೆಫೆನಲ್ಲಿ ಅವಳನ್ನ ನೋಡಿ ಮದುವೆ ಕೊಟ್ಕೊಂಡಿದ್ದು ಇವಳನ್ನೇ ತಾನೇ? ಎಲ್ರು ಸ್ವಲ್ಪ ಸುಮ್ಮನಿರ್ತೀರಾ? ನೀನು ಇವನನ್ನ ಸೆಲೆಕ್ಟ್ ಮಾಡಿದೆ ಅನ್ಕೊಂಡು ತುಂಬಾನೇ ಖುಷಿಯಾಗಿದ್ದೆ. ಆದ್ರೆ ಅಲ್ಲ ರಾಜುವ, ನನ್ನ ಮಗಳು ನಿನ್ ಮಗನ್ನ ಮೀಟ್ ಮಾಡ್ಲಿಲ್ವಾ? ಏನಾಯ್ತು? ತುಂಬಾ ಕನ್ಫ್ಯೂಸ್ ಆಗ್ತಿದೆ ಕಣೋ. ಏಯ್, ಏನೋ ಇದು ಅಲ್ಲ ಕಣೋ, ನೀನು ಅವತ್ತು ಕೆಫೆನಲ್ಲಿ ಅವಳನ್ನ ನೋಡಿ ಮದುವೆ ಕೊಟ್ಕೊಂಡಿದ್ದು ಇವಳನ್ನೇ ತಾನೇ? ಎಲ್ರು ಸ್ವಲ್ಪ ಸುಮ್ಮನಿರ್ತೀರಾ? ಮೃದುಲ ನನ್ನ ಮೀಟ್ ಮಾಡೋದಕ್ಕಿಂತ ಮುಂಚೆನೆ ಕೀರ್ತನನ್ನ ಅವ್ರ ಊರಿಂದ ಓಡಿಸ್ಕೊಂಬಂದಿದೆ. ಅಂತ ಟೈಮಲ್ಲಿ ಈ ಹುಡುಗಿನ ನಾ ಹೇಗ್ ಮೀಟ್ ಮಾಡ್ಲಿ? ಅದಕ್ಕೆ ನನ್ ಬದಲು ರಾಘವನ್ನ ಕಳಿಸ್ದೆ. ರಾಘವ ಜಸ್ಟ್ ಸ್ವಲ್ಪ ದಿನಕ್ಕೆ ನಂತರ ಹ್ಯಾಕ್ ಮಾಡ್ದ. ಆದ್ರೆ ಮೃದುಲ ಅವರು ಮದುವೆಗೆ ಒಪ್ಪಿಗೆ ಕೊಡ್ತಾರೆ ಅಂತ ನಾವ್ ಯಾರು ಅನ್ಕೊಂಡಿರ್ಲಿಲ್ಲ. ಆಮೇಲೆ ಎಲ್ಲ ನಮ್ ಕೈ ಮೀರೋಯ್ತು. ಅಲ್ಲಕಣು, ಇದೆಲ್ಲ ಕೆಟ್ಟ ನಾಟಕ ಆಡೋ ಬದಲು ನನ್ಗೊಂದು ಸ್ವಲ್ಪ ವಿಷ ಕೊಟ್ಬಿಟ್ಟಿದ್ರೆ ಸಾಕಾಗಿತ್ತಲ್ಲೋ. ಇದ್ರ ಪರಿಣಾಮ ಏನು ಅಂತ ಗೊತ್ತೇನೋ ನಿನಗೆ? ಛೇ, ನೀವಿಬ್ರು ಸೇರ್ಕೊಂಡು ಪಾಪ ಮೃದುಲ ಜೀವನದ ಜೊತೆ ಆಟ ಆಡ್ಬಿಟ್ರಲ್ಲೋ, ಆಟ ಆಡ್ಬಿಟ್ರಲ್ಲೋ. ಮನೆ ಹಾಳ್ರ ನಾಚಿಕೆ ಆಗುತ್ತೆ ನಿಮ್ಮನ್ನು ನೋಡಕ್ಕೆ. ಅಪ್ಪ, ನೀನ್ ಬೇರೆ ಆರ್ಟ್ ಪೇಷಂಟ್. ಈ ವಿಷಯನೆಲ್ಲ ಹೇಳಿದ್ರೆ ನೀ ತಡ್ಕೊಳ್ಳಲ್ಲ ಅಂತ ಹೇಳಿಲ್ಲಪ್ಪ. ಕ್ಷಮಿಸ್ ಬಿಡಪ್ಪ ಪ್ಲೀಸ್. ಅದಲ್ದೆ ನನಗೆ ಹೆಲ್ಪ್ ಮಾಡಕ್ ಬಂದು ಪಾಪ ಆ ರಾಘವ ಈ ಕಟ್ಟಿಗೆ ಸಿಗಾಕೊಂಡ. ಇದ್ರಲ್ಲಿ ರಾಘವಂದ್ ಏನು ತಪ್ಪಿಲ್ಲಪ್ಪ.